Hi, good morning students. Today topic, our helpers. Okay, now ee hindin class galalli our helpers yarella irthare avaru en martare annadana odud kaltidvi alva ade reethi ivattu namge ivaru enella help martare yav reethi help martare anta naviga bariyodanna practice marana. ಓಕೆ ಹಾಗಿದ್ರೆ ಯಾರೆಲ್ಲ ಹೆಲ್ಪರ್ಸ್ ಇದ್ದಾರೆ ಅಂತ ಒಂದ್ಸಲ ನೋಡ್ತಾ ಬರೋಣ. ಫಸ್ಟ್ ಒನ್ ಇಸ್ ಪೋಸ್ಟ್ ಮ್ಯಾನ್, ಸೆಕೆಂಡ್ ಒನ್ ಇಸ್ ಡಾಕ್ಟರ್, ನೆಕ್ಸ್ಟ್ ಪೊಲೀಸ್ ಮ್ಯಾನ್, ನೆಕ್ಸ್ಟ್ ಬಾರ್ಬರ್, ಕಾರ್ಪೆಂಟರ್, ವಾಚ್ ಮ್ಯಾನ್, ನೆಕ್ಸ್ಟ್ ಟೈಲರ್, ಕೋಬ್ಲರ್, ನೆಕ್ಸ್ಟ್ ಒನ್ ಸ್ವೀಪರ್. ಹಾಗಿದ್ರೆ ಇಲ್ಲಿರುವಂತಹ ಜನ ಇದ್ದಾರಲ್ವಾ, ಈಗ ಪೋಸ್ಟ್ ಮ್ಯಾನ್, ಡಾಕ್ಟರ್, ಪೊಲೀಸ್ ಮ್ಯಾನ್, ಇವ್ರು ಏನೆಲ್ಲ ಕೆಲಸ ಮಾಡ್ತಾರೆ ನಮ್ಗೆ ಗೊತ್ತಿದೆ. ನಾವೀಗ ಅದನ್ನೇ ಸೆಂಟೆನ್ಸ್ ಅಲ್ಲಿ ಸ್ಮಾಲ್ ವರ್ಡ್ಸ್ ಗಳನ್ನ ಸೇರಿಸಿ ಸೆಂಟೆನ್ಸ್ ಅಲ್ಲಿ ಬರೆಯೋದು ಹೇಗೆ ಅಂತ ನೋಡ್ತಾ ಬರೋಣ. ಎಸ್, ಅವರ್ ಹೆಲ್ಪರ್ಸ್. Oh, you are our helpers. helpers. Our helpers. First, yeah, help me now. Postman. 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 ಪೋಸ್ಟ್ಮನ್ ಏನ್ ಮಾಡ್ತಾರೆ? ಬ್ರಿಂಗ್ಸ್ ಪೋಸ್ಟ್ಮನ್ postman. ಪೋಸ್ಟ್ಮನ್ ಬ್ರಿಂಗ್ಸ್ brings. ಬ್ರಿಂಗ್ಸ್ U.S.S. Oh, you are our letters. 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 Postman bring us our letters. ನಮ್ಗೆ ಯಾವ್ದಾದ್ರು ಲೆಟರ್ಸ್ ಗಳು ಬಂದ್ರೆ, ಪೋಸ್ಟ್ ಗಳು ಬಂದ್ರೆ ಯಾರು ತಂದು ಕೊಡ್ತಾರೆ? ಪೋಸ್ಟ್ಮ್ಯಾನ್ ತಂದು ಕೊಡ್ತಾರೆ. ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ. ನೆಕ್ಸ್ಟ್ ಒನ್, ನೆಕ್ಸ್ಟ್ ಯಾರು? ಡಾಕ್ಟರ್. DOCTOR. ಡಾಕ್ಟರ್. ಡಾಕ್ಟರ್ DOCTOR. Doctor cures. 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 You are our disease. ಅಂದ್ರೆ ನಮ್ಗೆ ಏನಾದ್ರು ಕಾಯಿಲೆಗಳು ಬಂದ್ರೆ ಕ್ಯೂರ್ ಮಾಡೋರು ಯಾರು? ಡಾಕ್ಟರ್. DISEES. ಡಿಸೀಸ್ ಅಂದ್ರೆ ಕಾಯಿಲೆಗಳು. ಕಾಯಿಲೆಗಳು ಬಂದ್ರೆ ನಮ್ಗೆ ಯಾರು ಕ್ಯೂರ್ ಮಾಡ್ತಾರೆ, ಹುಷಾರು ಮಾಡ್ತಾರೆ? ಡಾಕ್ಟರ್. ಎಸ್. ನೆಕ್ಸ್ಟ್ ಒನ್, ಪೊಲೀಸ್ ಮ್ಯಾನ್. POLICE. Police. MAN. Man. Policeman. Policeman. POLICE. Police. MAN. Man. Policeman. Looks. LOOKS. After
AFTER after OUR our security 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 policeman ಎಲ್ಲ ಕಡೆ ನೋಡ್ತಾ ಇರ್ತಾರೆ ನೋಡಿ ಅಲ್ಲಿ ಏನಾದರೂ ಗಲಾಟಿಗಳಾದರೆ ನಮ್ಗೆ ಏನಾದರೂ ತೊಂದರೆಗಳಾದರೆ ನಮ್ಮನ್ನು ಏನು ಮಾಡ್ತಾರೆ ಸೆಕ್ಯೂರ್ ಮಾಡ್ತಾರೆ ಸೇವ್ ಮಾಡ್ತಾರೆ ಅಲ್ವಾ ಹಾಗಿದ್ರೆ ನಮಗೆ ಪೊಲೀಸ್ ಮ್ಯಾನ್ ಹೆಲ್ಪ್ ಬೇಕೋ ಬೇಡವೋ ಬೇಕು ಎಸ್ ನೆಕ್ಸ್ಟ್ ಒನ್ ಬಾರ್ಬರ್ BAR BER ಬಾರ್ಬರ್ ಬಾರ್ಬರ್ ಅಂದ್ರೆ ಯಾರು ಹಾ ಕಟಿಂಗ್ ಮಾಡುವಂಥವ್ರು BAR BER ಬಾರ್ಬರ್ ಕಟ್ಸ್ CUTS ಕಟ್ಸ್ OUR ಅವರ್ HAIR hair barber cuts our hair barber means kshaurika alva avare en martare namge koodlugalanna cut martare cutting martare okay next carpenter CAR PENTER carpenter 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 make MAKES makes furniture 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 carpenter makes ಫರ್ನಿಚರ್ ಫರ್ನಿಚರ್ ಮೀನ್ಸ್ ಪೀಠೋಪಕರಣಗಳು ಕಟ್ಟಿಗೆಯಿಂದ ಏನ್ ಮಾಡ್ತಾರಲ್ವಾ ಅವುಗಳನ್ನೆಲ್ಲ ಕಟ್ಟಿಗೆಗಳಿಂದ ನಾವೇನೆಲ್ಲ ಮಾಡ್ತೀವಿ ಆ ಟೇಬಲ್ ಚೇರ್ ಬೆಂಚ್ ಟಿವಿ ಸ್ಟ್ಯಾಂಡ್ ಮತ್ತೆ ಡೋರ್ ವಿಂಡೋಸ್ ಈ ರೀತಿದೆಲ್ಲ ಉಡ್ಡಲ್ಲಿ ಕಟ್ಟಿಗೆಯಲ್ಲಿ ಏನ್ ಮಾಡ್ತಾರೆ ಈ ಕಾರ್ಪೆಂಟರ್ಸ್ ಈ ಎಲ್ಲ ಫರ್ನಿಚರ್ಸ್ ಗಳನ್ನ ರೆಡಿ ಮಾಡ್ತಾರೆ ಓಕೆ ನೆಕ್ಸ್ಟ್ watchman WATCH watch MAN watchman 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 guards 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 houses HOUSES watchman no yen kaitane manegal dodda dodda manegalanna office galanna ಮತ್ತೆ ಸ್ಕೂಲ್ಗಳಲ್ಲಿ ನಾವು ವಾಚ್ಮ್ಯಾನ್ಗಳನ್ನ ಎಲ್ಲಿ ನೋಡ್ತೀವಿ ಹಾ ಸ್ಕೂಲ್ಗಳಲ್ಲಿ ಆಫೀಸ್ಗಳಲ್ಲಿ ಮತ್ತೆ ದೊಡ್ಡ ದೊಡ್ಡ ಮನೆಗಳಲ್ಲಿ ಅವ್ರೇನ್ ಮಾಡ್ತಾರೆ ಗಾರ್ಡ್ಸ್ ಮಾಡ್ತಾರೆ ಮೀನ್ಸ್ ಕಾಯ್ತಾ ಕೂತಿರ್ತಾರೆ ಅವ್ರಿಗೆ ಏನ್ ಹೇಳ್ತೀವಿ ನಾವು ವಾಚ್ಮ್ಯಾನ್ ಅಂತ ಹೇಳ್ತೀವಿ ಓಕೆ ನೆಕ್ಸ್ಟ್ ಒನ್ ಟೈಲರ್ TAILOR
Taylor. T-A-I-L-O-R. Taylor stitches. S-T-I-C-H-E-S. Stitches. You are our clothes. C-L-O-T-H-E-S. Clothes. ಟೈಲರ್ ಏನ್ ಮಾಡ್ತಾರೆ, ನಮ್ಮ ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡ್ಕೊಡ್ತಾರೆ, ಮೀನ್ಸ್ ಹೊಲ್ದು ಕೊಡ್ತಾರೆ ಅಲ್ವಾ. ಟೈಲರ್ ಸ್ಟಿಚಸ್ ಅವರ್ ಕ್ಲಾತ್ಸ್. ನೆಕ್ಸ್ಟ್ ಒನ್, ಕೋಬ್ಲರ್. COBBLER. ಕೋಬ್ಲರ್. ಇವ್ರೇನ್ ಮಾಡ್ತಾರೆ, COBBLER. ಕೋಬ್ಲರ್ ಮೆನ್ಸ್. MENDS. ಮೆನ್ಸ್. OUR ಅವರ್ ಶೂಸ್. SHOES. ಶೂಸ್. ನಮಗೆ ಸ್ಲಿಪ್ಪರ್ ಎಲ್ಲ ಅಥವಾ ಶೂಸ್ಗಳೆಲ್ಲ ಹರಿದು ಹೋಗಿದ್ರೆ, ಅದೆಲ್ಲ ಹಾಳಾಗಿದ್ರೆ ಈ ಕೋಬ್ಲರ್ ಏನ್ ಮಾಡ್ತಾರೆ, ಅವುಗಳನ್ನೆಲ್ಲ ರಿಪೇರಿ ಮಾಡಿಕೊಡ್ತಾರೆ. ನೀಟಾಗಿ ಪಾಲಿಶ್ ಹಾಕಿ ಅದನ್ನ ಸ್ಟಿಚ್ ಮಾಡಿ ಪಾಲಿಶ್ ಹಾಕಿ ಕ್ಲೀನ್ ಮಾಡಿ ನಮಗೆ ಕೊಡ್ತಾರೆ. ಯಾರು? ಈ ಕೋಬ್ಲರ್. ಓಕೆ. ನೆಕ್ಸ್ಟ್, ಸ್ವೀಪರ್. SWEEPER. ಸ್ವೀಪರ್. ಈ ಸ್ವೀಪರ್ ಏನ್ ಮಾಡ್ತಾರೆ ಅಂತ ನೋಡೋಣ. ಹಾಗಿದ್ರೆ ಸ್ವೀಪರ್, SWEEPER. ಸ್ವೀಪರ್ ಸ್ವೀಪ್ಸ್. SWEEPS. ಸ್ವೀಪ್ಸ್. THE ROADS. ರೋಡ್ಸ್. ಸ್ವೀಪರ್ ಸ್ವೀಪ್ಸ್ ದ ರೋಡ್ಸ್. ಇವ್ರು ಏನ್ ಮಾಡ್ತಾರೆ, ಸ್ವೀಪರು ರೋಡ್ ಸೈಡ್ಗಳಲ್ಲಿ ರೋಡಲ್ಲಿ ಇರುವಂತಹ ಕಸಗಳನ್ನೆಲ್ಲ ಏನ್ ಮಾಡ್ತಾರೆ, ಗುಡಿಸ್ತಾರೆ. ಗುಡಿಸಿ ಕ್ಲೀನ್ ಮಾಡ್ತಾರೆ. ಸ್ವೀಪರ್ ಸ್ವೀಪ್ಸ್ ದ ರೋಡ್ಸ್ ಅಲ್ವಾ. ನಾವು ಇದೇ ರೀತಿ ಮತ್ತೆ ಇನ್ನು ನಮ್ಗೆ ಹೆಲ್ಪ್ ಮಾಡುವಂತವ್ರು ಇದ್ದಾರೆ. ಅವ್ರು ಯಾವ ರೀತಿ ಹೆಲ್ಪ್ ಮಾಡ್ತಾರೆ, ಅದನ್ನ ಹೇಗ್ ಬರೆಯೋದು ಅಂತ ನಾವೀಗ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ. ಓಕೆ, ಥ್ಯಾಂಕ್ ಯು.